ಬ್ಯಾಕ್. ನಮಗೆ ಆ್ಯಕ್ಚುಲಿ ಹೊಸ ಮೆಂಬರ್ ಸಿಕ್ಕಿದ್ದಾರೆ, ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ. ಅವ್ರು ತುಂಬ ಚೆನ್ನಾಗಿ ವೇನ ಗೈಡ್ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದೀರಾ ನಮ್ಮ ಹೊಸ ಮೆಂಬರ್. ನೋಡಿ ಹಾಯ್ ಮಾಡಿ ಒಂದು ಹಾಯ್ ಹೇಳು. ನೋಡಿ ಹಾಯ್ ಹೇಳ್ತೀನಿ ನೋಡಿ. ಹಾಯ್ ಹೇಳ್ತು. ನಡಿ ಮುಂದೆ ತೋರಿಸು ನಮ್ಮ ಹೊಸ ಫ್ರೆಂಡು ಶಂಕರ್. ಅವರೆಲ್ಲ ಸುಸ್ತಾಗ್ಬಿಟ್ಟಿದ್ದಾರೆ ಗೈಸ್. ಆಲ್ರೆಡಿ ಮುಕ್ಕಾಲು ಭಾಗ ಹತ್ತಿದ್ದೀವಿ. ಮಳೆ ಬೇರೆ ತಾರಮಾರ ಹೊಡಿತಾ ಇದೆ. ನಡಿ ಬಾ ತೋರಿಸು. ಹೊಸ ಫ್ರೆಂಡು ಶಂಕರನ್ನ ಹಿಡ್ಕೊಂಬಿಟ್ಟಿದೆ. ರಕ್ಷತ್ ಅಂತೂ ಕೇಳಬೇಡ, ಕಲ್ಕೊಡು ಅಂತ ಆಟಾಡ್ತಾ ಇದೆ. ಓಡ್ತಾ ಇದೆ ಹೊಸ ಮೆಂಬರ್. ಇನ್ನೇನು ಹತ್ರ ಇದೆ ಅನ್ಕೊತೀನಿ. ದನಗಳು ಕುರಿಗಳು ಸಹ ಗಂಟೆ ಸೌಂಡ್ ಬೇರೆ ಕೇಳ್ತಾ ಇದೆ. ಕಾಣಿಸ್ತಾ ಇದೆ ಏನೋ ಬಿಳಿದು. ಸಿಗಾಬಟ್ಟೆ ಸುಸ್ತಾಗ್ಬಿಟ್ಟಿದೆ ಗೈಸ್. ಹತ್ತುತ್ತಾನೇ ಇದ್ದೀವಿ. ಇದು ನಮ್ಮ ಫ್ರೆಂಡ್ ನೋಡಿ ಕರ್ಕೊಂಡು. ಇದು ಮೂಡಿಲ್ಲ ಅನ್ಸುತ್ತೆ ಅದಕ್ಕೀಗ. ರಕ್ಷತನ್ ಬಿಟ್ಟು ಬರ್ತಾ ಇಲ್ಲ. ಇಲ್ಲಿ ವೇ ಇರೋದ್ರಿಂದ ಈಸಿ ಅನ್ನಿಸ್ತಾ ಇದೆ ನಮಗೆ ನಮ್ಮ ಟಾರ್ಗೆಟ್ ರೀಚ್ ಆಗೋಕ್ಕೆ. ಇಲ್ಲಾಂದರೆ ಎಲ್ಲೆಲ್ಲಿ ಹೋಗ್ತಿದ್ವು. ಈಗ ರಿಟರ್ನ್ ಅರ್ಧ ದೂರದ ತನಕ ವೇಯಲ್ಲಿ ಹೋಗ್ಬೋದು. ನೆಕ್ಸ್ಟು ನಾವು ಬಂದಿರೋ ಜಾಗದಲ್ಲಿ ಹೋಗೋದು ತುಂಬ ಸುಲಭ ಅಂತ ಅಂದ್ಕೊಂಡಿದ್ದೀವಿ. ಆದರೂ ಹತ್ತುತ್ತಾ ಇದ್ದೀವಿ. ಎಲ್ಲ ಜೋರು ಉಸಿರು ಬಿಡ್ತಾ ಇದ್ದಾರೆ. ನೋಡ್ತಾ ಇದ್ದೀರಾ, ಅಲ್ಲಿ ಹಸು ಕಾಣ್ತಾ ಇದೆ. ಮೂಗಿಂದಾನೆ ಹೋಗ್ತಿದೆ. ಮೂಗು ದೊಡ್ಡದಾಗಿ ಹೋಗ್ತಿದೆ. ಮೂಗು ದೊಡ್ಡದಾಗಿದೆ. ಶಂಕರನ್ ಮೂಗು ನೋಡಿ, ಅವ್ನು ಸೊಳ್ಳೆ ನೋಡಿ ಹೆಂಗಿದೆ. ಓ ಗಾಯ್ಸ್, ವೆಲ್ಕಮ್ ಟು ಮೈ 222 ಚಾನಲ್. ನೀವಲ್ಲಿ ಪಾಯಿಂಟ್ ಕಾಣಿಸ್ತಿದೆಯಲ್ಲ, ಅದು ದೊಡ್ಡ ಬೆಟ್ಟ. ಅದು ಝೂಮ್ ಮಾಡಿರೋದಕ್ಕೆ ಸಣ್ಣ ಕಾಣ್ತಾಯಿದೆ ಅಷ್ಟೇ. ದೂರದಲ್ಲಿದ್ದೀವಿ ಅಂತ ಸಣ್ಣ ಕಾಣ್ತಾ ಇದೆ ಗೈಸ್. ಆ್ಯಕ್ಚುಲಿ ಅದಕ್ಕೆ ಪ್ಲ್ಯಾನ್ ಇತ್ತು ಹತ್ತೋದು. ನಮ್ಮ ಸ್ನೇಹಿತರು ಕಾಲಲ್ಲಿ ಆಗಲ್ಲ ಕೈಯಲ್ಲಿ ಹತ್ತುವ ಅಂತೇಳಿ ಸಣ್ಣ ಚೂಸ್ ಮಾಡಿದ್ದಾರೆ. ಇದಕ್ಕೂ ಸುಸ್ತಾಗ್ತಾ ಇದ್ದಾರೆ. ಇವ್ರಿಗೆ ನೀರು ಕುಡಿಸಿದ್ದೀನಿ, ಅಲ್ಲಿ ಕೆರೆ ನೀರು ಕಾಣಿಸ್ತಾ ಇದೆ ಅನ್ಕೊತೀನಿ. ಅದಕ್ಕೆ ಅರ್ಧ ಖಾಲಿ ಆಗಿದೆ. ಅದು ಕುಡಿಸಿ ಕರ್ಕೊಂಬರ್ತಾ ಇದ್ದೀವಿ. ಇಲ್ಲಿ ಬಂದಾಗಿದೆ, ರೋಡ್ ಬಂದಾಗಿದೆ. ಶಂಕರ್ ಅವ್ರು ಸುಸ್ತಾಗಿ ಅವ್ನು ಬೆನ್ನು ಹಿಡ್ಕೊಂಡ್ಬಿಟ್ಟಿದ್ದಾರೆ. ಬೇತಾಳ ಈಗ ನಡೀತಾ ಇದೀವಿ ಗಾಯ್ಸ್. ಪರಿಚಯ ಮಾಡಿಸ್ಬೇಕಿತ್ತು. ನಾವು ಮರ್ತೋದ್ವಿ ವೀಡಿಯೋ ಮಾಡೋದು, ಬ್ಲಾಗ್ ಮಾಡೋದು. ಇಲ್ಲಿ ದೊಡ್ಡ ಆಳ ಇದೆ ನೋಡಿ ಗಾಯ್ಸ್. ಇಲ್ಲೆಲ್ಲ ನೀರು ಬರುತ್ತೆ. ಇಲ್ಲಿ ಶಂಕರ ತೊಳ್ಕೊಳಕ್ಕೆ ಬರ್ತಾನೆ ಗಾಯ್ಸ್. ಇನ್ನೇನು ಹತ್ರ ಇದ್ದೀವಿ, ನಿಮಗೆ ಕಾಣಿಸ್ತಾ ಇದೆ ಅಂದ್ಕೊತೀನಿ. ಇಲ್ಲೊಂದು ದಾರಿ ಇದೆ, ಇದು ಎಡಗಡೆಗೆ ಹೋಗ್ತಾ ಇದ್ದೀವಿ. ಮತ್ತು ನಾವು ಎಡಗಡೆನೇ ಚೂಸ್ ಮಾಡ್ತಾ ಇದ್ದೀವಿ, ಯಾಕೆಂದರೆ ಮೇಲೆ ಹತ್ಬೇಕು ಅದಕ್ಕೆ. ಓ ಗಾಯ್ಸ್, ಅಲ್ಲಿ ನೋಡಿ ಒಳ್ಳೆ ಬ್ಯೂಟಿಫುಲ್ ವ್ಯೂ ಇದೆ ಅಂದ್ಕೊತೀನಿ. ಎಲ್ಲ ಮರ ಗಿಡ ಎಲ್ಲ ಕಾಣಿಸ್ತಾ ಇದೆ ಅಂದ್ಕೊತೀನಿ. ಅಲ್ಲಿರೋ ಬೆಟ್ಟ ಕಾಣಿಸ್ತಿದೆಯಲ್ಲ, ಬೆಟ್ಟದಿಂದ ಸಣ್ಣ ಬೆಟ್ಟ, ಆ ಬೆಟ್ಟಕ್ಕೆ ಹೋಗ್ತೀವಿ. ಅದು ಈ ಪಾರ್ಟ್ ಆದ ನಂತರ ಆ ಬೆಟ್ಟಕ್ಕೆ ಹೋಗೋದು. ಆ ನಂತರ ತುಂಬ ನಡೆಯೋದಿದೆ ಗೈಸ್. ಇಟ್ ಇಸ್ ನಾಟ್ ಆ್ಯಕ್ಚುಲಿ ಈಸಿ. ದಿಸ್ ಈಸ್ ವೆರಿ ಈಸಿ, ಬಟ್ ಈಸಿ. ಇಟ್ ಈಸ್ ಈಸಿ, ವೆರಿ ಈಸಿ, ನಾಟ್ ಡಿಫಿಕಲ್ಟ್, ಈಸಿ. ಇಲ್ಲಿ ಕಾಣಿಸ್ತಿದೆ, ನಾನೇ ಕಾಣಿಸ್ತಾ ಇದ್ದೀನ. ಅದು ಅಲ್ಲಿಗೆ ಹೋಗ್ಬೇಕು. ಹೋಗ್ತಾ ಇದ್ದೀವಿ. ಮತ್ತೆ ಸಿಗ್ತೀನಿ. Until then, see ya. Woo!